ಕೋಟ್ನೂರ್ ಘಟನೆಯನ್ನು ಕಾಂಗ್ರೆಸ್ ಖಂಡಿಸಿದೆ. ಸಂತ್ರಸ್ತರನ್ನ ನಾವು ಭೇಟಿ ಮಾಡಿ ಮಾತನಾಡಿಸಿ ಅವರಿಗೆ ಅಗತ್ಯವಿರುವ ಭದ್ರತೆ ನೀಡುತ್ತೇವೆ ಎಂದು ಹೇಳಿದ್ದೇವೆ. ಕುಟುಂಬದವರ ಬೇಡಿಕೆಯಂತೆ ಪ್ರಕರಣವನ್ನ ಸಿಐಡಿಗೆ ವಹಿಸಲಾಗಿದೆ. ಆದರೂ ಕೂಡ ಬಿಜೆಪಿ ಈ ಪ್ರಕರಣವನ್ನ ತನ್ನ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳುತ್ತಿದೆ ಎಂದು ಸಚಿವ ಶನಪ್ರಕಾಶ್ ಪಾಟೀಲ್ ಆರೋಪಿಸಿದ್ದಾರೆ. ಕಲಬುರಗಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ನಡೆದ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಸಂಸದರಾಗಿ ಉಮೇಶ್ ಯಾದವ್ ಅವರ ಸಾಧನೆ ಶೂನ್ಯವಾಗಿದೆ, ಹಾಗಾಗಿ ಕೋಟ್ನೂರ್ ಘಟನೆಯನ್ನ ತಮ್ಮ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳಲು ಬಿಜೆಪಿ ನಾಯಕರು ಹಾಗೂ ಜಾಧವ್ ಪ್ರಯತ್ನಿಸುತ್ತಿದ್ದಾರೆ ಎಂದು ಕಿಡಿಕಾರಿದ್ದಾರೆ. ನಿನ್ನೆ ಬಿಜೆಪಿಯವರು ಸ್ವಾಭಿಮಾನಿ ಸಮಾವೇಶದ ಹೆಸರಲ್ಲಿ ಕೋಟ್ನೂರಲ್ಲಿ ಆಗಿರ್ತಕ್ಕಂಥ ಘಟನೆಯನ್ನು ರಾಜಕೀಯವಾಗಿ ಬಳಸ್ಕೊಳ್ತಕ್ಕಂಥದ್ದು ಪ್ರಯತ್ನ ಮಾಡಿದ್ದಾರೆ. ತಮಗೆಲ್ಲ ಗೊತ್ತಿರೋ ಹಾಗೆ ಈ ಕೋಟ್ನೂರು ಘಟನೆಯನ್ನು ನಾವೆಲ್ಲರೂ ಖಂಡಿಸಿದ್ದೀವಿ. ಹಾಗೆ ನಾವು ಅವರ ಸಂತ್ರಸ್ತರಿಗೆ ಹೋಗಿ ಭೇಟಿ ಮಾಡಿ ಅವರಿಗೆ ಭದ್ರತೆ ಕೊಡೋದ್ರ ಜೊತೆಗೆ ಆ ಕೃತ್ಯದಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ರು ಎಲ್ರಿಗೂ ಕೂಡ ಬಂಧಿಸಲಾಗಿದೆ. ಕಾನೂನು ಕ್ರಮನೂ ಕೈಗೊಂಡಿದ್ದೀವಿ. ಆ ಸಂತ್ರಸ್ತರಿಗೆ ನಾವು ಹೋಗಿ ಭೇಟಿಯಾಗಿದ್ದೀವಿ ಮತ್ತು ಅವರು CID ಎನ್ಕ್ವೈರಿಯನ್ನು ಕೇಳಿದರು. CID ಎನ್ಕ್ವೈರಿನೂ ಆರ್ಡರ್ ಆಗಿದೆ. ಆದೇಶ ಪತ್ರ ಕೂಡ ತಮ್ಮ ಹತ್ರ ಇದೆ. ಜೊತೆಗೆ ಇಂಥ ಒಂದು ಘಟನೆಗಳು ಯಾರೇ ಕಾನೂನು ಕೈಗೆ ತೆಗೆದುಕೊಂಡ್ರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಳ್ತೀವಿ ಅಂತಕ್ಕಂಥ ಬಹಳ ಸ್ಪಷ್ಟ ನಿಲುವು ನಮ್ಮ ಸರ್ಕಾರಕ್ಕಿದೆ. ಈ ಒಂದು ಘಟನೆಯನ್ನು ಭಾರತೀಯ ಜನತಾ ಪಾರ್ಟಿಯವರು ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಅವರು ಸಂಪೂರ್ಣವಾಗಿ ಹತಾಶರಾಗಿ 5 ವರ್ಷಗಳ ಕಾಲ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಉಮೇಶ್ ಯಾದವ್ ಅವರ ಸಾಧನೆ ಶೂನ್ಯ ಅಂತಕ್ಕಂಥ ಒಂದು ಸಂಪೂರ್ಣ ಜಿಲ್ಲೆಯಲ್ಲಿ ಒಂದು ಅಭಿಪ್ರಾಯ ಮೂಡಿ ಬಂದಿದ್ದರಿಂದ ಮತ್ತು ರಾಧಾಕೃಷ್ಣ ಅವರು ಒಬ್ಬ ಒಳ್ಳೆ ಅಭ್ಯರ್ಥಿ ಅಂತಕ್ಕಂಥ ಅಭಿಪ್ರಾಯ ಇಡೀ ಮತಕ್ಷೇತ್ರದಲ್ಲಿ ಏನು ನಿರ್ಮಾಣ ಆಗಿದೆ. ಆ ಒಂದು ಸಿಚುವೇಷನನ್ನು ನೋಡಿ ಸಂಪೂರ್ಣ ಹತಾಶರಾಗಿ ಇದಕ್ಕೆ ರಾಜಕೀಯ ಲೇಪವನ್ನು ಬಡಿತಕ್ಕಂಥ ಪ್ರಯತ್ನ ಮಾಡಿ ಇವತ್ತು ಇದನ್ನು ರಾಜಕೀಯವಾಗಿ ದುರುಪಯೋಗ ಮಾಡತಕ್ಕಂಥದ್ದನ್ನು ಮಾಡಿದ್ದಾರೆ. ಅದರಲ್ಲಿ ಏನು ಇದಕ್ಕೆ ಕಾಂಗ್ರೆಸ್ ಪಕ್ಷನೇ ಹೊಣೆ ಅಂತಕ್ಕಂಥ ರೀತಿಯಲ್ಲಿ ಇದನ್ನು ಬಿಂಬಿಸಿದ್ದಾರೆ. ಮತ್ತು ಒಂದು ಬಹಳ ಸ್ಪಷ್ಟವಾಗಿ ಇಡೀ ಮತಕ್ಷೇತ್ರದ ಜನರಿಗೆ ಗೊತ್ತಿದೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಕುಟುಂಬ ಕಳೆದ 50 ವರ್ಷಗಳಿಂದ ರಾಜಕೀಯದಲ್ಲಿ ಯಾರ ಮೇಲೂ ಕೂಡ ಒಂದು ಅಟ್ರಾಸಿಟಿ ಕೇಸು ಮಾಡಿಲ್ಲ, ಯಾವುದೇ ಅಟ್ರಾಸಿಟಿ ಕೇಸಿಗೆ ಪ್ರಚೋದನೆ ಕೊಟ್ಟಿಲ್ಲ ಮತ್ತು ಅಂಥ ಎಂಥದೇ ಸಂದರ್ಭದಲ್ಲೂ ಕೂಡ 50 ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಅಂಥ ಒಂದು ಘಟನೆ ಕೂಡ ನಡೆದಿಲ್ಲ ಅಂತ ತಮಗೂ ಗೊತ್ತಿದೆ. ನಾನು ಒಂದೆರಡು ವಿಷಯಗಳನ್ನು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಖರ್ಗೆ ಸಾಹೇಬರ ರಾಜಕೀಯ ಜೀವನ ಅಂದರೆ ಈಗ ಆಲ್ಮೋಸ್ಟ್ ಈಗ 51ನೇ ವರ್ಷ ಎಲೆಕ್ಟೆಡ್ ಆಗಿ ರಾಜಕೀಯ ಆಯಸ್ ಅವ್ರದ್ದು ಭಾಳ ಸುದೀರ್ಘವಾಗಿದ್ದರೆ ಅದೇ ಆ್ಯಸ್ ಎನ್ ಎಲೆಕ್ಟೆಡ್ ಮೆಂಬರ್ ಇಟ್ ಈಸ್ 51 ಇಯರ್ಸ್. ನಾನು ಕೂಡ ಆ್ಯಕ್ಟಿವ್ ಎಲೆಕ್ಟ್ರಲ್ ಪಾಲಿಟಿಕ್ಸಿಗೆ ಬಂದು 20 ವರ್ಷ ಆಗ್ತಾ ಇದೆ, 20 ವರ್ಷ ಆಗ್ತಾ ಇದೆ. 4 ಎಲೆಕ್ಷನ್ ಮಾಡಿದ್ದೀವಿ ನಾವು ಕೂಡ. ಆದರೆ ತಮಗೂ ಗೊತ್ತಿದೆ, ಮಾಧ್ಯಮ ಸ್ನೇಹಿತರಿಗೆ ಮತ್ತು ಸಾರ್ವಜನಿಕರಲ್ಲೂ ಕೂಡ ಎಲ್ಲರಿಗೂ ಗೊತ್ತಿದೆ, ನಮ್ಮ ಕುಟುಂಬ ಇರ್ಬೋದು ಅಥವಾ ನಮ್ಮ ಯಾರು ಸಂಘಟಕರು ಇರ್ತಾರೆ ಹತ್ರದಲ್ಲಿ ಯಾರೂ ಕೂಡ ಫಾಲ್ಸ್ ಕೇಸ್ ಆಗಲಿ ಅಟ್ರಾಸಿಟಿಗಳಿಗಾಗಲಿ ನಾವು ಯಾವತ್ತೂ ಎನ್ಕರೇಜ್ಮೆಂಟ್ ನಾವು ಕೊಟ್ಟಿಲ್ಲ. ಇಷ್ಟೊಂದು ಸುದೀರ್ಘವಾದಂಥ ರಾಜಕೀಯ ಏನು ಅವಧಿನಲ್ಲಿ ಒಂದು ಫಾಲ್ಸ್ ಕೇಸನ್ನು ನಾವು ಬುಕ್ ಮಾಡಿಸಿರೋದು ತೋರಿಸ್ಬಿಡಿ, ಅಥವಾ ಯಾವುದಾದ್ರೂ ಅಧಿಕಾರಿಗಳು ಇಲ್ಲ ಸರ್ ಪ್ರಿಯಾಂಕ್ ಖರ್ಗೆ ಅವ್ರ ಒತ್ತಡ ಇತ್ತು, ಖರ್ಗೆ ಸಾಹೇಬ್ರ ಒತ್ತಡ ಇತ್ತು ಅಥವಾ ಪ್ರಿಯಾಂಕ್ ಖರ್ಗೆ ಅವರ ಬೆಂಬಲಿಗರ ಒತ್ತಡ ಇತ್ತು ಅಂದ್ಬಿಟ್ಟು ಯಾರಾದರೂ ಒಬ್ಬರು ಪೊಲೀಸ್ ಆಫೀಸರನ್ನು ಹೇಳಿದಾರ? ತಮಗೂ ಎಲ್ಲ ಕಡೆ ಮಾಹಿತಿ ಇರುತ್ತೆ. ಅಥವಾ ಯಾವುದಾದ್ರೂ ನಮ್ಮ ಯಾರು ಬ್ಲಾಕ್ ಅಧ್ಯಕ್ಷರಿರ್ಬೋದು ಬೇರೆಯವರು ಇರ್ಬೋದು ಆಗಿದೆ ಹಾಗೆ ಗುರುಮೆಟ್ಕಲ್ನಲ್ಲಿ ಏನಾದರೂ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿತ್ತ? ನಿಮ್ಮ ಚಿತ್ತಾಪುರ್ನಲ್ಲಿ ಯಾವತ್ತನ ಹದಗೆಟ್ಟೋಗಿದೆಯಾ?
ಅಟ್ರಾಸಿಟಿಗಳು ಸುರಿಮಳೆ ಏನಾದರೂ ಅಲ್ಲಿ ಆಗ್ತಾ ಇದೆ ಇವತ್ತು. ಇದು ದಯವಿಟ್ಟು ತಮ್ಮ ಮುಖಾಂತರ ನಮ್ಮ ಜನರಿಗೆ ನಾನು ಸಂದೇಶವನ್ನು ಕಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ಬಿ ಜೆ ಪಿ ಅವರ ಒಂದು ಟೂಲ್ ಕಿಟ್ಟನ್ನು ಇವರು ಜಾರಿಗೆ ಮಾಡಿದ್ದಾರೆ. ಇವತ್ತು ಏನು ನಾವು ಉತ್ತರ ಪ್ರದೇಶ, ಮಧ್ಯಪ್ರದೇಶ, ದಕ್ಷಿಣ ಕನ್ನಡ, ಉತ್ತರ ಕನ್ನಡದಲ್ಲಿ ನೋಡ್ತಾ ಇದ್ದೀವಿ. ಇದು ಪ್ರಯೋಗ ಈಗ ಕಲಬುರಗಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ನೀವು ಹೋಲಿಕೆ ಮಾಡಿ, ಕಳೆದ ಈ ಚುನಾವಣೆ ಆದಾಗಿಂದ ನಾವು ಯಾವ ವಿಷಯ ತಗೊಂಡಿದ್ದೀವಿ, ಅವ್ರು ಯಾವ ವಿಷಯ ತಗೊಂಡಿದ್ದಾರೆ. ನಾವು ಡೆವಲಪ್ಮೆಂಟ್ ವಿಚಾರ ತಗೊಂಡಿದ್ದೀವಿ. ಉಮೇಶ್ ಜಾಧವ್ ಅವರಿಗೆ ಲೆಕ್ಕ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಇವ್ರು ಏನು ಮಾಡ್ತಾ ಇದ್ದಾರೆ, ಬರೇ ಹಿಂದೂ ಮುಸಲ್ಮಾನ, ಲಿಂಗಾಯತ್ ವರ್ಸಸ್ ಎಸ್ಸಿ, ಕುರ್ಬಾ ವರ್ಸಸ್ ಎಸ್ಸಿ, ಎಸ್ಸಿ ವರ್ಸಸ್ ಅದರ್ ಕಮ್ಯುನಿಟೀಸ್, ಇದೇ ಮಾಡ್ತಾ ಇರೋದು. ತಾವು ಎಲ್ಲ ಪ್ರಬುದ್ಧರಿದ್ರಿ, ಅವ್ರದ್ದೇನು ಅಜೆಂಡಾ ಇದೆ ಹೇಳ್ರಿ. ಇವತ್ತು ಅದಕ್ಕೆ ಚುನಾವಣೆ ಬಂದಾಗೆಲ್ಲ ಇವರು ಏನದು ಇವ್ರ ಬಣ್ಣಗಳು ಬದಲಾಯಿಸ್ತಾರೆ. ತಮ್ಗೆ ನೆನಪಿದ್ರೆ ನಿಮ್ಮ ಉತ್ತರ ಕಲಬುರಗಿ ಉತ್ತರ ಅಭ್ಯರ್ಥಿ ಹೋದ ಬಾರಿ ಏನು ಹೇಳಿದರು, ನಾನು ಹಿಂದೂ ಸಮಾಜದಲ್ಲಿ ಹುಟ್ಟು ತಪ್ಪಾಯಿತು, ನನಗೆ ಕುರೇಶಿಯವರೇ ನಮ್ಮ ತಾಯಿಯವರು ಅಂತ ಹೇಳಿಲ್ವಾ? ಬ್ಯೂರೋ ರಿಪೋರ್ಟ್, ಇನ್ ಗುಲ್ಬರ್ಗಾ ನ್ಯೂಸ್.